Hi friends, welcome to my channel. Subscribe and press the bell icon. This video is SPI Clerk Prelims Level Coding Decoding. I have solved the previous video. Link in the description. Click on the so, coding decoding is the method. One is speed handwriting, one is speed handwriting. If you have speed handwriting, you copy paste. Suppose colors are the colors. Just CO, L. So, if you have copy paste, you can speed handwriting. So, in the previous video, I complete the action. I will do it. With the forward, I will skip it. Okay, speed handwriting is there. So, color is there. Color is there. So, this is there. Murilla. Color is there. This is common number. 112 check. KA common. So, common is KA, KI. Suppose, this is there. This is there. Code off the sky. KA, KI, KI. So, color is there. Double line. Double line. KI, KA complete. Half check money, half illa. So da check money, da illa, illa, da illa. So on round aki, 114. 114 will come on the rally. Yele illa, F, A illa, SO ide, SO one circle, SO one circle, like a dark circle like it. Okay. Nantra sky check money, sky, illa, illa, sky ide, tribujaki. So nimia vekas another, tribuja. Sky, L, 113. Yele, yele, F, A illa. So yele is the right answer for. Sky. Nantra one line mugithe erdane rainbow check mani rainbow illa illa colors already aagibittide rainbow on ulidid yadu ro is nothing but rainbow r is coded as ro rainbow high check mani high illa rocket ide rocket ide so rocket ge on round aaki one line aaki on round aaki one line aaki so rocket andre illidu compare madidaga p ide so p ide so half ge ulidid yadu fa rainbow ulidid ro high ge ulidid jo j o world ge ulidid n direct solve madu speed handwriting idarige idu 45 second alli answer maarabodu speed handwriting illa annadre aa tara annadu heltini so nimge yav symbol convert agutho aa tara solve maadkanta hogabodu so speed handwriting illa andaru first line ishtu barkavudu neevu enge tara color co yellow ishta barkodi half barkodi ta barkodi sky barkodi okay so color check maadi color compare maadkanta hogu ellene ellide color illa illa so color common yavudu k k ide so r o k illilla so pakka k a agirutte nantara half check maadi so half illilla so bitbidi adana half sky banni idu so da banni da 1/4 alide so k already agide l a common illa f a common illa s o common ide so obviously sorry da is s o nantara half adnel sky check maadi sky 1 3 alli ivereda agide l a is common k a s o agide l a f a olaga udirudu l a onde l a okay ನಂತರ ಎರಡನೇ ರೈನ್ಬೋ ಬರೀರಿ ರೈನ್ಬೋ ಬರೆದ್ರಿ ನಂತರ ಕಲರ್ಸ್ ಬರೆಯೋಕೆ ಹೋಗ್ತೀರಿ ಆಲ್ರೆಡಿ ಎಲಿಮಿನೇಟ್ ಇದು ಎಲಿಮಿನೇಷನ್ ಮೆಥಡ್ ಆಲ್ರೆಡಿ ಎಲಿಮಿನೇಟ್ ಆಗಿದೆ ರೈನ್ಬೋ ಒಂದೇ ರೈನ್ಬೋ ಓದಿರೋದು ಯಾವುದು ಆರ್ ಓ ಸೊ ಅದಾದ್ಮೇಲೆ ಮೂರನೇ ನೀವು ಬನ್ನಿ ಸ್ಕೈ ಬರೆಯೋಕೆ ಹೋಗ್ತೀರಾ ಆಲ್ರೆಡಿ ಎಲಿಮಿನೇಟ್ ಆಗಿಬಿಟ್ಟಿದೆ ಸ್ಕೈ ಸೊ ಇದು ಹೋಯ್ತು ಹೈ ಬರಬೇಕು ರಾಕೆಟ್ ಬರಬೇಕು ಒಂದು ಹೈ ಒಂದು ರಾಕೆಟ್ ಓಕೆ ಹೈ ಚೆಕ್ ಮಾಡಿದಾಗ ಹೈ ಯಾವುದು ಗೊತ್ತಿಲ್ಲ ನನಗೆ ಹೈ ಆಗಿಬಿಡ್ತೀನಿ ರಾಕೆಟ್ ಕಂಪೇರ್ ಮಾಡಿದಾಗ ಒನ್ ಥರ್ಡ್ ಆ್ಯಂಡ್ ಫೋರ್ತ್ ಪಿ ಇಸ್ ದ ಕಾಮನ್ ಪಿ ನಂತರ ಈ ಲೈನ್ ಆದ್ಮೇಲೆ ಮೂರು ಈ ಲೈನ್ ಬರ್ತೀರ ದಾ ಬರೆಯಕ್ಕೆ ಹೋಗ್ತೀರ ದಾ ಆಲ್ರೆಡಿ ಹೆಲ್ಮೆಟ್ ಆಗಿಬಿಟ್ಟಿದೆ ರಾಕೆಟ್ ಬರೆಯಕ್ಕೆ ಹೋಗಿರ್ತೀರ ಅದು ಹೆಲ್ಮೆಟ್ ಆಗಿದೆ ಉಳಿದಿದ್ದು ಯಾವುದು ವರ್ಲ್ಡ್ ಯಾವುದು ಉಳಿದಿರೋದು ಒಂದೇ ಒಂದು ಎನ್ ಎ ಸೊ ಇದಿಷ್ಟರಲ್ಲಿ ಆಫ್ ಗೆ ಉಳಿದಿರೋದು ಯಾವುದು ಎಫ್ ಎ ಅಲ್ವಾ ರೈಟ್ ದಾ ಆಗಿದೆ ಎಫ್ ಎ ಒಂದು ಉಳಿತು ಇಲ್ಲಿ ಯಾವ್ದಾಯ್ತು ಹೈಗೆ ಉಳಿದ ಇಲ್ಲಿ ಯಾವುದು ಉಳಿದಿದೆ ಅಂದರೆ ಹೈಗೆ ಎಲ್ಲೇ ಆಗಿದೆ ಪಿಇ ಎಲ್ಲೇ ಆಗಿದೆ ಪಿಇ ಇದೆ ಸೊ ಜೆ ಓಸ್ ಫಾರ್ ಹೈ ಸೊ ದಿಸ್ ಕಂಪ್ಲೀಟ್ ಆಯಿತು ಆನ್ಸರ್ ಮಾಡ್ಕೊತಾವಣ ಆಕ್ಚುಲಿ ಅದು ಫಸ್ಟ್ ಮೆಥಡ್ಗಿಂತ ಇದೇ ತುಂಬ ಸ್ಪೀಡ್ ಆಗೋದು ಎಷ್ಟು ಬೇಗ ನೀವು ನೋಡ್ತೀರೋ ಅಷ್ಟು ಬೇಗ ಆನ್ಸರ್ ಸಿಗುತ್ತೆ ಸ್ಪೀಡ್ ಹ್ಯಾಂಡ್ರೈಟಿಂಗ್ ಇದ್ದರೆ ಆ ಥರ ಬೇಕಾದ್ರೆ ಮಾಡ್ಬೋದು ನಿಮ್ಗೆ ಯಾವ ಕಂಫರ್ಟಬಲ್ ಆಗುತ್ತೋ ಅದೇ ಮಾಡಿ ಸೊ ವಿಚ್ ಆಫ್ ದ ಫಾಲೋಯಿಂಗ್ ಇಸ್ ಕೋಡೆಡ್ ಫಾರ್ ದ ಕಲರ್ ಸ್ಕೈ ಹೈ ಕಲರ್ ಸ್ಕೈ ಹೈ ಸೊ ಕಲರ್ ಅಂತಂದರೆ ಕೆ ಐ ಸ್ಕೈ ಅಂತಂದರೆ ಎಲ್ ಎ ಹೈ ಅಂದರೆ ಜೆ ಓ ಫಸ್ಟ್ ಬರ್ಕೋಬೇಕು ನಂತರ ಚೆಕ್ ಮಾಡಬೇಕು ಕೆ ಐ ಎಲ್ ಐ ಕೆ ಎ ಎಲ್ ಎ ಜೆ ಓ ಕೆ ಎಲ್ ಜೆ ಸೊ ಕೆ ಇಲ್ಲಿಲ್ಲ ಹೋಯ್ತು ಕೆ ಇಲ್ಲಿಲ್ಲ ಇಲ್ಲ ಹೋಯ್ತು ಇಲ್ಲಿದೆ ಕೆ ಎಲ್ ಎ ಜೆ ಓ ಕೆ ಜೆ ಇಲ್ಲ ಹೋಯ್ತು ಇದು ಇದು ಹೋಯ್ತು ಸೊ ಆಪ್ಷನ್ ಡಿ ಇಸ್ ದ ಕೆ ಎ ಕೆ ಐ ಜೆ ಓ ಎಲ್ ಎ ಸೊ ಉಲ್ಟಾ ಪಟ್ಟಿ ಕೊಟ್ಟಿದ್ದಾನೆ ಬಟ್ ದಿಸ್ ಇಸ್ ದ ಆನ್ಸರ್ ವಿಚ್ ಆಫ್ ದ ಫಾಲೋಯಿಂಗ್ ವಿಲ್ ಆರ್ ಮೇಕ್ ರೆಪ್ರೆಸೆಂಟ್ ದ ದಾ ದಾ ಯಾವುದು ಸೊ ದಾ ಯಾವುದಿದೆ ಎಸ್ ಓ ಎಸ್ ಓ ಸಾರಿ ಓನ್ಲಿ ಎಲ್ ಎ ಸೊ ಓನ್ಲಿ ಎಸ್ ಓ ಇದೆಯಲ್ಲ ಓನ್ಲಿ ಎಸ್ ಓ ವಾಟ್ ಡಸ್ ಪಿ ರೆಪ್ರೆಸೆಂಟ್ ಇನ್ ದ ಕೋಡ್ ಪಿ ಈಸ್ ನಥಿಂಗ್ ಬಟ್ ಏನು ಚೆಕ್ ಮಾಡಿ ಪಿ ಯಾವುದಕ್ಕೆ ಮಾಡಿ ಪಿ ಈಸ್ ರೈನ್ಬೋ ಸಾರಿ ಪಿ ಈಸ್ ರಾಕೆಟ್
ಸೊ ಅದಕ್ಕೆ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿ ಬರ್ಕೋಬೇಕು ನೀವು. ರೈನ್ಬೋ ರಾಕೆಟ್ ಕನ್ಫ್ಯೂಸ್ ಆಗ್ಬಿಟ್ಟಿರ, ರಾಕೆಟ್ PUS ರಾಕೆಟ್. ನೆಕ್ಸ್ಟು, ಹೌ ಕ್ಯಾನ್ ಬರ್ಡ್ ಆಫ್ ದ ರೈನ್ಬೋ ಸ್ಕೈ ರಿಟರ್ನ್ ಆಸ್, ನಮಗೆ ಗೊತ್ತಿರೋದು ಸ್ಕೈ, ರೈನ್ಬೋ ಗೊತ್ತು, ಆಫ್ ದ ಗೊತ್ತು, ಬರ್ಡ್ ಗೊತ್ತಿಲ್ಲ. ಅಂದರೆ ಇಲ್ಲಿ ಇದಿಷ್ಟರಲ್ಲಿ ಯೂಸ್ ಆಗದಿರೋ ಕೋಡೆ ಅದು, ಅಂದರೆ ಆಫ್ ದ ರೈನ್ಬೋ ಸ್ಕೈ ಬರ್ಕೊಬಿಡ್ತೀನಿ ಫಸ್ಟು. ಆಫ್ ದ ರೈನ್ಬೋ ಸ್ಕೈ, ಆಫ್ ಎಫ್ ಎ, ಆಫ್ ದ ರೈನ್ಬೋ, ರೈನ್ಬೋ ಆರ್ ಓ ಸ್ಕೈ ಸೆಲೆ. ಇವಿಷ್ಟು ಸಹ ಇವಿಷ್ಟು ಲೆಟರ್ ಜೊತೆಗೆ ಒಂದು ಡಿಫ್ರೆಂಟ್, ಅಂದರೆ ಇದಿಷ್ಟರಲ್ಲಿ ಯೂಸ್ ಆಗದಿರೋದು ಒಂದು ಇರಬೇಕು. ಫಸ್ಟ್ ಇದಿಷ್ಟು ಚೆಕ್ ಮಾಡಿ, ಎಫ್ ಎ ಎಸ್ ಓ ಆರ್ ಓ ಎಲ್ ಎ, ಎಫ್ ಎ ಇಲ್ಲೇ ಅಲ್ಲ, ಸೊ ಒಂದೇದೆಲ್ಲ ನಡೆದು, ಎಫ್ ಎ ಇದೆ, ಎಸ್ ಓ ಇದೆ, ಎಲ್ ಓ ಇದೆ, ಆರ್ ಓ ಇದೆ, ಸೊ ಇದಾಗ್ಬೋದು. ಎಸ್ ಓ, ಎಸ್ ಓ ಇಲ್ಲಿ ಇಲ್ಲೇ ಅಲ್ಲ, ಸೊ ಇದು ಹೋಯಿತು. ಎಸ್ ಓ ಇದಿದೆ, ಎಫ್ ಎ ಇದೆ, ಎಲ್ ಎ ಇದೆ, ಆರ್ ಓ ಇದೆ, ಸೊ ಇದು ಕೂಡ ಆಗ್ಬೋದು. ಎಫ್ ಎ ಎಲ್ ಎ ಎಸ್ ಓ ಇಲ್ಲಿಲ್ಲ, ಇದು. ಸೊ ಇವೆರಡಲ್ಲಿ ಕಂಪೇರ್ ಮಾಡಿದಾಗ ಫಸ್ಟ್ ಬಿ ಚೆಕ್ ಮಾಡ್ತೀನಿ, ಎಫ್ ಎ ಎಸ್ ಓ ಎಲ್ ಎ ಆರ್ ಓ ಇದು ಕಂಪ್ಲೀಟ್ ಆಯಿತು, ಪಿ ಇ ಆಲ್ರೆಡಿ ಯೂಸ್ ಆಗಿದೆ. ಓಕೆ, ಎಫ್ ಎ ಎಸ್ ಓ ಆರ್ ಓ ಪಿ ಎಲ್ ಎ, ಇದ್ರ ಜೊತೆಗೆ ಪಿ ಎದಕ್ಕೆ ಯೂಸ್ ಆಗ್ಬಿಟ್ಟಿದೆ, ಪಿ ರಾಕೆಟ್ ಯೂಸ್ ಆಗಿದೆ. ಸೊ ಬರ್ಡಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಉಳಿದಿದ್ದು ಯಾವುದು, ಎಸ್ ಓ ಆರ್ ಓ ಎಫ್ ಎ ಎಲ್ ಎ ಇದೆ, ಬಟ್ ಟಿ ಯು ಅನ್ನೋದು ಹೊಸ್ತಾ ಬಂದಿದೆ. ಟಿ ಯು ಇಸ್ ನಥಿಂಗ್ ಬಟ್ ಬರ್ಡ್. ಓಕೆ, ಟಿ ಯು ಇಲ್ಲೆಲ್ಲಾದರೂ ಯೂಸ್ ಆಗಿದೆ, ಚೆಕ್ ಮಾಡಿ, ಟಿ ಯು ಇಲ್ಲೆಲ್ಲಿ ಯೂಸ್ ಆಗಿಲ್ಲ, ರೈಟಾ. ಸೊ ಆಪ್ಷನ್ ಡಿ ಇಸ್ ದ ಆನ್ಸರ್. ಫಸ್ಟ್ ನೀವು ಬರ್ಕೋಬೇಕು, ಎಲಿಮಿನೇಷನ್ ಮಾಡಬೇಕು, ರಿಮೈನಿಂಗಲ್ಲಿ ಕಂಪೇರ್ ಮಾಡಿ ಆನ್ಸರ್ ಮಾಡಿ, ಅವಾಗ ಸ್ಪೀಡ್ ಆಗುತ್ತೆ. ನೀವು ಒಂದೊಂದೇ ಚೆಕ್ ಮಾಡ್ಕೊತಾ ಹೋದರೆ ಆಗಲ್ಲ, ಟೈಮ್ ಕನ್ಸ್ಯೂಮ್ ಆಗ್ಬಿಡುತ್ತೆ. ವಿಚ್ ಆಫ್ ದ ಫಾಲೋಯಿಂಗ್ ಇಸ್ ದ ಕೋಡ್ ಫಾರ್ ದ ಹೈ, ಹೈಗೆ ಯಾವುದು ಕೋಡು, ಹೈಗೆ ಜೆ ಓ ಇಸ್ ದ ಆನ್ಸರ್, ಹೈಗೆ ಓನ್ಲಿ ಜೆ ಓ. ಸೊ ಕೊಡಿ ನೀ ಕೊಡಿ ಈ ಥರ ಸಾಲ್ವ್ ಮಾಡೋದು, ನಿಮ್ಗೆ ಯಾವ ಎರಡು ಮೆಥಡ್ ಹೇಳಿದ್ದೀನಿ, ಯಾವ ಮೆಥಡ್ ಬೇಕು ಆ ಮೆಥಡ್ ಸಾಲ್ವ್ ಮಾಡೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್, ಕೀಪ್ ವಾಚಿಂಗ್ ಮಚ್ಚ.